ನನ್ನ ತುಂಬ ಹೇಟ್ ಮಾಡ್ತಾ ಇದ್ದಿದ್ದು ನನ್ನ ಮಗಳು ಇವತ್ತು ಬಾಯಿ ತುಂಬ ನನ್ನ ಅಪ್ಪ ಅಂತ ಕರೀತಾ ಇದ್ದಾಳೆ. ಅದರಿಂದ ನಿನ್ನ ಶ್ರಮ ಎಷ್ಟಿದೆ ಅಂತ ನನಗೆ ಗೊತ್ತು ದುರ್ಗಾ. ಹಳೆದನ್ನೆಲ್ಲ ನೆನೆಸ್ಕೊಂಡು ಈ ಜೀವನಕ್ಕೆ ಇನ್ನು ಅರ್ಥನೇ ಇಲ್ಲ ಅಂತ ಸೋತು ಕತ್ಲಲ್ಲಿ ಕೂತಿದ್ದ ನನ್ನ ತಾಳ್ಮೆಯಿಂದ ಬೆಳಕಿಗೆ ಕರ್ಕೊಂಡು ಬಂದೆ. ನಿಮ್ಮ ಲೈಫು ಕಲರ್ಫುಲ್ ಆಗಿದೆ ಅಂತ ಅರ್ಥ ಮಾಡಿಸ್ದೆ. ಮನಸ್ಸಿನ ಮೂಲೆಯಲ್ಲಿ ಸತ್ತು ಮಣ್ಣಾಗಿದ್ದ ಆಸೆಗಳು ಮತ್ತೆ ಚಿಗುರೋ ಥರ ಮಾಡಿದೆ. ಅದು ಯಾವಾಗ ನಾನು ನಿನಗೆ ಸೋತು ಹೋದೆ ಅಂತ ನನಗೆ ಗೊತ್ತೇ ಆಗಲಿಲ್ಲ ದುರ್ಗಾ. ಪಾಸ್ಟಲ್ಲಿ ಸಿಕ್ಕಾಕೊಂಡಿದ್ದು ನನಗೆ ಪ್ರೆಸೆಂಟಲ್ಲಿ ಬದುಕೋದು ಕಲಿಸ್ದೆ. ಈಗ ಫ್ಯೂಚರ್ ನೀನಿಲ್ಲದೆ ನನಗೆ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಇಲ್ಲ ದುರ್ಗಾ, ನೀನು ಯಾವತ್ತೂ ಕಣ್ಣೀರು ಹಾಕಬಾರ್ದು ದುರ್ಗಾ. ನಿಂಗೆ ಯಾವಾಗಲೂ ಖುಷಿಯಾಗಿರಬೇಕು. ನಿನಗೇನು ಕೊರತೆ ಬರ್ದಿರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನೀನು ನನ್ನ ಜೊತೆಲಿರ್ಬೇಕಾದ್ರೆ ನನಗೇನು ಕೊರತೆ ಬರುತ್ತೆ ಹೇಳಿ? ಇಷ್ಟು ದಿನ ನನ್ನ ಜೀವನ ಅಪೂರ್ಣ ಅಂದ್ಕೊಂಡಿದ್ದೆ, ಆದರೆ ನಿಮ್ಮ ಪ್ರೀತಿ ಸಿಕ್ಕಿದ್ಮೇಲೆ ಸಂಪೂರ್ಣ ಅನಿಸ್ತಿದೆ. ಬಾಸು, ನೀವು ಯಾವಾಗಲೂ ನನ್ನ ಜೊತೆಲೇ ಇರಬೇಕು. ನಿಮ್ಮ ಪ್ರೀತಿ ಬಿಟ್ಟು ನಂಗೆ ಬೇರೆ ಇನ್ನೇನು ಬೇಕಿಲ್ಲ. ಇದೇ ನನ್ನ ಆಸೆ. ಖಂಡಿತ ಇರ್ತೀನಿ ದುರ್ಗಾ. ಒಂದು ಸರಿ ಪ್ರೀತಿನ ಕಳ್ಕೊಂಡು ಮತ್ತೆ ಸತ್ತು ಬದುಕಿದ್ದೀನಿ. ಇವಾಗ ಮತ್ತೆ ಸಿಕ್ಕಿರೋ ಪ್ರೀತಿನ ಕಳ್ಕೊಳ್ಳೋ ಮಾತೇ ಇಲ್ಲ. ನಿನ್ನಗೂ ಇಲ್ಲದೆ ನನಗೆ ಬದುಕೋದಕ್ಕಾಗಲ್ಲ ದುರ್ಗಾ. ಇಷ್ಟು ದಿನ ನನ್ನ ಮಗಳಿಗೆ ಅಮ್ಮನಾಗಿದ್ದೆ. ಇನ್ಮೇಲೆ ನನಗೆ ಹೆಂಡತಿಯಾಗಿರ್ತೀಯ. ಕೊನೆ ತನಕ ನಿನ್ನ ಜೀವನದಲ್ಲಿರೋದಕ್ಕೆ ನನಗೆ ಅವಕಾಶ ಮಾಡಿಕೊಡ್ತೀಯ. ಏನಾಯ್ತು ದುರ್ಗಾ? ಯಾಕೆ ಕಿರ್ಚ್ಕೊಂಡೆ? ನೀವಾ? ನಾನು ಯಾರು ಅಂದ್ಕೊಂಡು ಹೆದರ್ಕೊಂಡ್ಬಿಟ್ಟೆ. ಯಾರು ಅಂದ್ಕೊಂಡ್ಯಾ? ನಮ್ಮ ರೂಮ್ಗೆ ನನ್ನ ಬಿಟ್ಟು ಇನ್ಯಾರು ಬರ್ತಾರೆ? ಬಂದರೂ ಇನ್ನೂ ಮುಟ್ಟೋ ಧೈರ್ಯ ಯಾರಿಗಿದೆ?